ಹಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತು ನವರಾತ್ರಿ ಎರಡನೇ ದಿನ. ಸೊ ನಮಗೆ ಸ್ಪೆಷಲ್, ಮನೆಯಲ್ಲಿ ಮ್ಯಾಗಿಗೆ ನೀರು ಕುದಿತಾ ಉಂಟು. ಇವತ್ತು ಬೆಳಿಗ್ಗೆ ತಿಂಡಿ ಮ್ಯಾಗಿ ಮಾಡೋಣ ಅಂತ. ಅಂದರೆ ಯಾರಿಲ್ಲ ಮನೆಯಲ್ಲಿ ಇವತ್ತು, ಏನು ತಿಂಡಿ ಸಹ ನಾನು ಮಾಡಲಿಲ್ಲ, ಹಸ್ಬೆಂಡ್ ಮಾತ್ರ. ಅಂದರೆ ಆದಿತ್ಯ, ಮೌಲ್ಯ, ಅತ್ತೆ ಎಲ್ಲ ನವರಾತ್ರಿ ಪೂಜೆಗೆ ಹೋದವರು ಅಲ್ಲೇ ಇದ್ದಾರೆ. ಹಾಗಾಗಿ ಇವತ್ತು ಬೆಳಿಗ್ಗೆ ಟೀಗೆ ಯಾರಿಲ್ಲ, ಹಾಗಾಗಿ ಏನು ಮೂಡಿಲ್ಲ ತಿಂಡಿ ಮಾಡಲಿಕ್ಕೆ. ಸೊ ಇವತ್ತು ಏನು ರೆಡಿ ಉಂಟು ಅದೇ ತಿನ್ನುವಂತ. ಸೊ ಬ್ರೆಡ್ ಬನ್ನಿತ್ತು, ಹಾಗೆ ಅದ್ರ ಜೊತೆ ಒಂದು ಪ್ಯಾಕೆಟ್ ಮ್ಯಾಗಿ ಕೂಡ ಇತ್ತು. ಸೊ ಹಾಗಾಗಿ ಮ್ಯಾಗಿ ಮಾಡೋಣ ಅಂತ ಇವತ್ತು ಬೆಳಿಗ್ಗೆ ತಿಂಡಿಗೆ ಮ್ಯಾಗಿ ಮಾಡ್ತಿದ್ದೇನೆ, ಟೀ ಜೊತೆಗೆ ತಿನ್ನಿಗೆ. ಸೊ ಇವತ್ತು ಮತ್ತೆ ಏನು ಸ್ಪೆಷಲ್ ಅಂದರೆ ಏನು ಮಾಡಲಿಕ್ಕಿಲ್ಲ. ನವರಾತ್ರಿ ಪೂಜೆಗೆ ನಾವು ಅಕ್ಕನ ಮನೆಗೆ ಹೋಗ್ತೇವಲ್ಲ, ಸೊ ರಾತ್ರಿ ಯಾವಾಗಲೂ ಪೂಜೆ ಇದೆ, ಹಾಗಾಗಿ ಅಲ್ಲಿ ಊಟ ಎಲ್ಲ ಇರುತ್ತೆ. ಸೊ ಊಟ ಉಳಿದ್ರೆ ತರೋದು, ಅಷ್ಟೇಗೆ ಲಂಚಿಗೆ ಮಧ್ಯಾಹ್ನದ ಊಟಕ್ಕೆ ಆಗ್ತದೆ ಅಂತ. ಹಾಗಾಗಿ ನನಗೆ ಸ್ವಲ್ಪ ಫ್ರೀ, ಏನು ಮಾಡಲಿಕ್ಕಿಲ್ಲ. ತಿಂಡಿ ಮಾಡ್ತೇನೆ, ಅದೇ ಈಗ ನೋಡಿ ಏನಾದರೂ ಇದ್ದರೆ ಈಗ ಅಡ್ಜಸ್ಟ್ ಮಾಡಿಕೊಂಡು ಹೋಗುದು, ನಾವಿಬ್ಬರು ಇರೋದಲ್ಲ. ಹಾಗೆ ಮಾಡಲಿಕ್ಕೆ ಅಂದರೆ ಸ್ವಲ್ಪ ಫ್ರೀಯೇ. ಮತ್ತು ಪದಾರ್ಥ ಅನ್ನ ಎಲ್ಲ ಮಾಡಲಿಕ್ಕೆ ಸಿಗಲ್ಲ ಜಾಸ್ತಿ, ರಾತ್ರಿಯಲ್ಲಿ ಊಟ ಎಲ್ಲ ಇರುತ್ತಲ್ಲ, ಹಾಗಾಗಿ ಅಲ್ಲಿ ಏನಾದರೂ ಅಂದರೆ ತರೋದು. ಸೊ ಹಾಗೆ ಮತ್ತು ಲಾಗ್ ಎಲ್ಲ ಏನು ಸಹ ಮಾಡಲಿಕ್ಕೆ ಎಂತ ಎಲ್ಲಿಗೆ ಸಹ ಹೋಗಲಿಕ್ಕಿಲ್ಲ. ಪ್ರತಿದಿನದ ಲಾಗ್ ನಂದು ಪೂಜೆ ಮನೆಯದು ಇರುತ್ತೆ ಜಾಸ್ತಿಯಾಗಿ ಇನ್ನು. ಹಾಗೆ ಇವತ್ತು ಊಟಕ್ಕೆ ಮಧ್ಯಾಹ್ನ ಸ್ಪೆಷಲ್ ಅಂದರೆ ನಿನ್ನೆ ಪೂಜೆ ಇತ್ತಲ್ಲ, ನಿನ್ನೆ ಪೂಜೆಯಲ್ಲಿ ರಾತ್ರಿ ಏನು ಉಳಿತಿದ್ದನ್ನು ಉಳಿದಿತ್ತು ನೋಡಿ, ಅದನ್ನು ಇಟ್ಕೊಂಡು ಬಂದಿದ್ದೇನೆ. ಅಂದರೆ ಇವತ್ತು ಮಧ್ಯಾಹ್ನಕ್ಕೆ ನನಗೆ ಸಾಕಂತ, ಯಾರಿಲ್ಲಲ್ಲ ಮನೆಯಲ್ಲಿ, ಮೌಲ್ಯ ಮಕ್ಕಳಲ್ಲೆಲ್ಲ ಅಲ್ಲಿದ್ದಾರೆ, ಹಾಗೆ ನಮಗೆ ಎಷ್ಟು ಬೇಕು ಅಷ್ಟು ತಂದಿದ್ದೀನಿ ನಾನು ಮಧ್ಯಾಹ್ನ ಊಟಕ್ಕೆ. ಅದು ಸಹ ಇವತ್ತು ಹಸ್ಬೆಂಡ್ ಊಟಕ್ಕೆ ಬರ್ತಾರೆ ಇಲ್ಲೋ ಗೊತ್ತಿಲ್ಲ, ಮತ್ತು ಅವರು ಒಮ್ಮೆ ಬರ್ತಾರೆ ಒಮ್ಮೆ ಬರೋದಿಲ್ಲ. ಹಾಗೆ ನಿನ್ನೆ ಪಲ್ಯ ಮತ್ತು ಸಾರು ತಂದಿದ್ದೇನೆ ಸ್ವಲ್ಪ, ಮತ್ತು ಅನ್ನ ಸಹ ತಂದಿದ್ದೇನೆ. ಹಾಗೆ ಇವತ್ತು ಏನು ಮಾಡಲಿಕ್ಕಿಲ್ಲ. ಸೊ ನನಗೆ ನವರಾತ್ರಿ ಅಂದರೆ ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ಸಿಗೋದಿಲ್ಲ, ಯಾಕೆಂದರೆ ರಾತ್ರಿ ಯಾವಾಗಲೂ ಅಲ್ಲಿ ಪೂಜೆ ಇರುತ್ತೆ ಅಲ್ಲ, ಅಲ್ಲಿ ಪೂಜೆ ಇದ್ದರೆ ಅಲ್ಲಿ ಅನ್ನದಾನ ಸಿಗುತ್ತೆ. ಹಾಗೆ ಅಲ್ಲಿ ಏನಾದರೂ ಸ್ವಲ್ಪ ಉಳಿದ್ರೆ ಮರುದಿನಕ್ಕೆ ನಾವು ತರ್ತೇನೆ. ಹಾಗೆ ಅಡುಗೆ ಕೆಲಸ ಇರಲ್ಲ, ಸ್ವಲ್ಪ ಫ್ರೀ. ಹಾಗೆ ಇವತ್ತು ಸೊ ನೋಡಿ ಪಲ್ಯ ಎಲ್ಲ ನಿನ್ನೆ ರಾತ್ರಿ ಇದಲ್ಲ, ಹಾಗೆ ಈಗ ಎಲ್ಲ ಬಿಸಿ ಮಾಡಬೇಕು. ಸೊ ಫ್ರಿಡ್ಜಲ್ಲಿ ಇಟ್ಟಿದ್ದೆ ನಿನ್ನೆ ತಂದ ತಕ್ಷಣ, ಬರುವಾಗ ರಾತ್ರಿ ಒಂದು 11 ಗಂಟೆ 11:30 ಎಲ್ಲ ಆಗ್ತದೆ. ಅಲ್ಲಿ ಎಲ್ಲ ಸ್ವಲ್ಪ ಕೂತ್ಕೊಂಡು ಮಾತಾಡಿ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿ ಬರುವಾಗ ಮತ್ತೆ ಇವಾಗ ಬಿಸಿ ಮಾಡ್ತಿದ್ದೇನೆ. ಸೊ ನಮಗೆ ಸಹ ನೋಡುವ ಮತ್ತೆ ಇವತ್ತು ಪುನಃ ಹೋಗ್ಬೇಕು. ಅಂದರೆ ಡೈಲಿ ನವರಾತ್ರಿ ಪೂಜೆ ದಿನ ನನಗೆ, ನಾನು ಇನ್ನು ಮಧ್ಯಾಹ್ನ ನಂತರ ಊಟ ಆದಮೇಲೆ ಇನ್ನು ಹೋಗುದು ಯಾವಾಗಲೂ, ಮತ್ತೆ ಅಲ್ಲೇ ಇರ್ತೇನೆ, ಮತ್ತೆ ರಾತ್ರಿ ಬರುವುದು ಹಾಗೆ. ಸೊ ಈಗಿರುತ್ತೆ ಓಕೆ. ಇವಾಗ ನೋಡಿ ನಾನು ಇಲ್ಲಿದು ವೀಡಿಯೋವನ್ನೇ ಶೇರ್ ಮಾಡ್ತಿದ್ದೇನೆ. ಸೊ ಬೆಳಿಗ್ಗೆ ವೀಡಿಯೋಸ್ ಎಲ್ಲ ಅಷ್ಟೇನಿಲ್ಲ, ಎಂತ ವ್ಲಾಗ್ ಮಾಡೋದು ನನಗೆ ಗೊತ್ತಾಗಲಿಲ್ಲ. ಸೊ ಊಟ ಎಲ್ಲ ಆದಮೇಲೆ ಮನೆಯೆಲ್ಲ ಸಣ್ಣ ಪುಟ್ಟ ಕೆಲಸ ಇರುತ್ತಲ್ಲ ಅದೆಲ್ಲ, ಹಾಗೆ ಈಗ ಇಲ್ಲಿಗೆ ಬಂದಿದ್ದೇನೆ. ಸೊ ಇಲ್ಲಿ ಭಜನೆ ಎಲ್ಲ ಇರುತ್ತೆ, ಮೊದಲಿಗೆ ಭಜನೆ ಎಲ್ಲ ಆದಮೇಲೆ ಪೂಜೆ, ಮಹಾಪೂಜೆ. ಸೊ ಪ್ರತಿದಿನವೂ ನಂದು ಬೇರೆ ವ್ಲಾಗ್ ವೀಡಿಯೋಸ್ ಎಲ್ಲ ಕಡಿಮೆ, ಯಾಕೆಂದರೆ ನಾನು ಇಲ್ಲೇ ಇರೋದರಿಂದ ನಾನು ಇಲ್ಲಿಯ ವೀಡಿಯೋವನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಪ್ರೀವಿಯಸ್ ವೀಡಿಯೋ ಎಲ್ಲ ನೋಡೋರಿಗೆ ಗೊತ್ತಿರುತ್ತೆ, ನಂದು ಲಾಸ್ಟ್ ಇಯರ್ ಸಹ ನಾನು ವೀಡಿಯೋಸ್ ಹಾಕಿದ್ದೇನೆ ಇಲ್ಲಿದೆ. ಹಾಗೆ ಸೊ ರೆಡಿ ಆಗ್ತಾ ಉಂಟು. ಮೌಲ್ಯಗೆ ಸಹ ಭಜನೆಗೆಲ್ಲ ಕೂತ್ಕೊಳ್ಳೋದಂದರೆ ಭಾರಿ ಇಷ್ಟ ನೋಡಿ, ಭಜನೆಗೆಲ್ಲ ಅವಳೆ ಎಲ್ಲ ರೆಡಿ ಮಾಡ್ತಾಳೆ ಕೂತ್ಕೊಂಡು ಎಲ್ಲ. ಸೊ ಇವಾಗ ಯಾರು ಇಲ್ಲ, ಮತ್ತೆ ಎಲ್ಲ ಸ್ವಲ್ಪ ಜನ ಜಾಸ್ತಿ ಬರ್ತಾರೆ, ನೆರೆಹೊರೆಯವರೆಲ್ಲ ಪೂಜೆ ಟೈಮಾಗಿ ಕರೆಕ್ಟ್ ಟೈಮ್ಗೆಲ್ಲ ಬರ್ತಾರೆ. ಸೊ ಇವಾಗ ದಿತ್ಯ ಸಹ 2 ಡೇಸಿಂದ ಇಲ್ಲೇ ಇದ್ದಾಳೆ.
ಎಲ್ಲ ಎಂತ ಸರಿ ಇಡ್ಬೇಕಾ, ಸರಿ ಸರಿ ಮಾಡ್ಬೇಕು ಎಂತ ನೀವು? ಬೀಟ್ರೋಟ್ ಗೋಬಿ ರೈಸ್ ವೈಟ್ ರೈಸ್ ಪೂಜೆ ಮಾದೇಸನ ಪೂಜೆ ಮಾದೇವನ ಮಾದೇವನ ಪೂಜೆ ರಡ್ಡು ಜೋಕ್ಲೇರು ಮುಲ್ಪ ಕಿಕ್ಕಿರೆಲ್ಲ ಮಾಡ್ಲಿಕ್ಕೆ ನೀರ ಪಳಿಯಲ್ಲಿ ಇವರು ನೋಡಿ ಅಂತ ಎರಡೆರಡು ಬಟ್ಟಲು ಊಟ ಮಾಡುದು ಮಾಮಗಂತ ಜಾಸ್ತಿ ಬಾಡ್ಲಿ ನಮ್ಮ ಹಿರಿಯ ಹಿರಿಯ ನಾಗರಿಕರು ಕನ್ನಡ ಅರ್ಥ ಬಿಜಿ ಅದ ತುಳು ಅರ್ಥ ಬಿಜಿ ಅದ ಕನ್ನಡ ಅರ್ಥ ಜಯನಾಡ ತುಳುವೆ ಬಾತಿರ್. ಓಕೆ, ಇವಾಗ ಊಟ ಎಲ್ಲ ಆಯಿತು. ಸೊ ಬಂದವರೆಲ್ಲ ಹೋದರು, ಈಗ ಎಲ್ಲ ಖಾಲಿ ಖಾಲಿ ಇದೆ. ಸೊ ಕೊನೆಗೆ ಇಲ್ಲಿ ಪ್ರಸಾದ ಎಲ್ಲ ಇರುತ್ತೆ ಅಲ್ಲ, ಅದ್ರ ಏನು ಉಳಿತದೆ ನೋಡಿ, ಫ್ರೂಟ್ಸ್ ಎಲ್ಲ ಅದನ್ನು ಕಟ್ ಮಾಡಿ ತಿನ್ನೋದು ಈಗೇನೆ. ಸೊ 10 ಡೇಸ್ ನವರಾತ್ರಿ ಉಂಟು, ಅಷ್ಟರಲ್ಲಿ ಎಷ್ಟು ವೆಯ್ಟ್ ಜಾಸ್ತಿ ಆಗುತ್ತೆ ಗೊತ್ತಿಲ್ಲ, ನೋಡುವ. ಓಕೆ ಬಾಯ್, ಮುಂದಿನ ವೀಡಿಯೋದಿಂದ ಸಿಗ್ತೇನೆ. ಬಾಯ್ ಬಾಯ್.